ಮನೆಯ ಈ ಜಾಗದಲ್ಲಿ ವಾಷಿಂಗ್ ಮೆಷಿನ್ ಇಡಬೇಡಿ. ಮನೆಯಲ್ಲಿ ಹಣದ ನಷ್ಟ ಮತ್ತು ಕೊರತೆ ಉಂಟಾಗುತ್ತದೆ. ಎಚ್ಚರ. ಪ್ರತಿಯೊಂದು ವಸ್ತು ಮತ್ತು ಪ್ರತಿಯೊಂದು ಸ್ಥಳವು ಶಕ್ತಿಯನ್ನು ಉತ್ಪಾದಿಸುತ್ತದೆ. ಯಾವುದೇ ವಸ್ತುವನ್ನು ತಪ್ಪಾದ ಸ್ಥಳದಲ್ಲಿ ಇರಿಸಿದರೆ ಅದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಉತ್ಪಾದಿಸುತ್ತದೆ ಮತ್ತು ಮನೆಯಲ್ಲಿ ಹಲವಾರು ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ಇತ್ತೀಚಿನ ದಿನಗಳಲ್ಲಿ ಅನೇಕ ಮನೆಗಳಲ್ಲಿ ಬಟ್ಟೆ ಒಗೆಯಲು ತೊಳೆಯುವ ಯಂತ್ರವಿದೆ. ಈ ತೊಳೆಯುವ ಯಂತ್ರವನ್ನು ಮನೆಯಲ್ಲಿ ಸರಿಯಾದ ದಿಕ್ಕಿನಲ್ಲಿ ಇಡಬೇಕು. ಇಲ್ಲದಿದ್ದರೆ ಮನೆಯವರ ವೃತ್ತಿ, ಆರ್ಥಿಕ ಸ್ಥಿತಿ ಮತ್ತು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಈಗ ವಾಷಿಂಗ್ ಮೆಷಿನನ್ನು ಮನೆಯ ಯಾವ ದಿಕ್ಕಿನಲ್ಲಿ ಇಡಬೇಕು ಮತ್ತು ಯಾವ ದಿಕ್ಕಿನಲ್ಲಿ ಇಡಬಾರದು ಎಂದು ನೋಡೋಣ. ವಾಸ್ತುಶಾಸ್ತ್ರದಲ್ಲಿ ತೊಳೆಯುವ ಯಂತ್ರವನ್ನು ಬಳಸುವಾಗ ನೆನಪಿಡಬೇಕಾದ ವಿಷಯಗಳು. ವಾಸ್ತು ನಿಯಮಗಳ ಪ್ರಕಾರ ಕೊಳಕು ಬಟ್ಟೆಗಳನ್ನು ವಾಷಿಂಗ್ ಮೆಷಿನ್ನಲ್ಲಿ ರಾತ್ರಿ ಇಡೀ ನೆನೆಸಬಾರದು. ಹಾಗೆ ಇಟ್ಟುಕೊಂಡರೆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಹೆಚ್ಚಿ ಜೀವನದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಅಲ್ಲದೆ ಮನೆಯಲ್ಲಿರುವ ಜನರು ಸಣ್ಣ ವಿಷಯಗಳಿಗೆ ತುಂಬ ಕೋಪಗೊಳ್ಳಬಹುದು. ವಾಸ್ತು ಪ್ರಕಾರ ವಾಷಿಂಗ್ ಮೆಷಿನ್ನಲ್ಲಿ ಕೊಳಕು ನೀರು ಸಂಗ್ರಹಿಸುವುದನ್ನು ತಪ್ಪಿಸಬೇಕು. ಇಲ್ಲದಿದ್ದರೆ ಆ ಕೊಳಕು ನೀರು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹರಡುತ್ತದೆ. ಆದರೆ ಅನೇಕರು ಈ ತಪ್ಪನ್ನು ಮಾಡುತ್ತಾರೆ. ಹೀಗೆ ಮಾಡಿದರೆ ಆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯಿಂದ ಮನೆಯ ವಾತಾವರಣ ಸದಾ ಉದ್ವಿಗ್ನವಾಗಿರುತ್ತದೆ. ಮನೆಯಲ್ಲಿನ ಜನರು ಸಣ್ಣ ವಿಷಯಗಳಿಗೆ ದೊಡ್ಡ ಜಗಳ ಆಡಬಹುದು. ಮುಖ್ಯವಾಗಿ ಮನೆಯಲ್ಲಿ ವಾಷಿಂಗ್ ಮೆಷಿನ್ನಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಇದ್ದರೂ ತಡ ಮಾಡದೆ ತಕ್ಷಣ ಸರಿಪಡಿಸಬೇಕು. ವಾಷಿಂಗ್ ಮೆಷಿನನ್ನು ಯಾವ ದಿಕ್ಕಿನಲ್ಲಿ ಇಡಬಾರದು. ಈಶಾನ್ಯ. ವಾಸ್ತು ಪ್ರಕಾರ ವಾಷಿಂಗ್ ಮೆಷಿನನ್ನು ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಇಡಬಾರದು. ಈ ದಿಕ್ಕಿಗೆ ಇಟ್ಟರೆ ಆಗಾಗ ಮನೆಯವರಿಗೆ ತಲೆನೋವು ಬರುತ್ತದೆ, ಅನಗತ್ಯ ವಿಷಯಗಳಿಗೆ ಕೋಪ ಬರಬಹುದು ಮತ್ತು ಕುಟುಂಬ ಸದಸ್ಯರ ನಡುವೆ ಜಗಳಗಳು ಹೆಚ್ಚಾಗಬಹುದು. ಮನಸ್ಸಿನಲ್ಲಿ ಸದಾ ಒಂದಿಲ್ಲೊಂದು ಸಮಸ್ಯೆ ಇದ್ದೇ ಇರುತ್ತದೆ. ಮನೆಯಲ್ಲಿ ಮಕ್ಕಳಿದ್ದರೆ ಹಿರಿಯರ ಮಾತಿಗೆ ಕಿವಿಗೊಡದೆ ಆಕ್ರಮಣಕಾರಿ ಸ್ವಭಾವದವರಾಗಬಹುದು. ಆದ್ದರಿಂದ ತೊಳೆಯುವ ಯಂತ್ರವನ್ನು ಈ ದಿಕ್ಕಿನಲ್ಲಿ ಇಡಬೇಡಿ. ಉತ್ತರ. ಉತ್ತರ ದಿಕ್ಕು ನೀರಿನ ಅಂಶದೊಂದಿಗೆ ಸಂಬಂಧಿಸಿದೆ. ಬೆಂಕಿಯ ಅಂಶಕ್ಕೆ ಸಂಬಂಧಿಸಿದ ಈ ದಿಕ್ಕಿನಲ್ಲಿ ತೊಳೆಯುವ ಯಂತ್ರವನ್ನು ಇರಿಸಿದರೆ ಅದು ನಕಾರಾತ್ಮಕ ಪರಿಣಾಮವನ್ನು ಬೀರುತ್ತದೆ. ಮುಖ್ಯವಾಗಿ ತೊಳೆಯುವ ಯಂತ್ರವನ್ನು ಉತ್ತರ ದಿಕ್ಕಿನಲ್ಲಿ ಇರಿಸಿದಾಗ ಅದು ವ್ಯವಹಾರದಲ್ಲಿ ಅಡೆತಡೆಗಳನ್ನು ಸೃಷ್ಟಿಸುತ್ತದೆ ಮತ್ತು ಮನಸ್ಥಿತಿಯನ್ನು ಅಸ್ಥಿರಗೊಳಿಸುತ್ತದೆ. ಯಾವುದರ ಬಗ್ಗೆಯೂ ಗಮನಹರಿಸಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ತೊಳೆಯುವ ಯಂತ್ರವನ್ನು ಉತ್ತರ ದಿಕ್ಕಿನಲ್ಲಿ ಇಡಬಾರದು. ಪೂರ್ವ. ಪೂರ್ವ ದಿಕ್ಕು ಸಹ ನೀರಿನ ಅಂಶದೊಂದಿಗೆ ಸಂಬಂಧಿಸಿದೆ. ಈ ದಿಕ್ಕಿಗೆ ವಾಷಿಂಗ್ ಮೆಷಿನ್ ಇಡುವುದರಿಂದ ಮನೆಯಲ್ಲಿ ವಾಸಿಸುವವರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಮನೆಯ ಸದಸ್ಯರು ಹೆಚ್ಚಿನ ವೈದ್ಯಕೀಯ ವೆಚ್ಚವನ್ನು ಭರಿಸಬೇಕಾಗಬಹುದು. ದಕ್ಷಿಣ ಮತ್ತು ನೈಋತ್ಯ. ವಾಸ್ತು ಪ್ರಕಾರ ದಕ್ಷಿಣ ಮತ್ತು ನೈಋತ್ಯ ದಿಕ್ಕಿನಲ್ಲಿ ವಾಷಿಂಗ್ ಮೆಷಿನ್ ಇಡಬಾರದು. ಇಲ್ಲದಿದ್ದರೆ ಆ ಮನೆಯ ನಿವಾಸಿಗಳು ಗಂಭೀರ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ ಮತ್ತು ಆ ಮನೆಯಲ್ಲಿ ವಾಸಿಸುವವರ ಹೆಸರು ಮತ್ತು ಕೀರ್ತಿ ಕೆಡುತ್ತದೆ. ಯಾರೂ ಕೂಡ ಅವರನ್ನು ನಂಬುವುದಿಲ್ಲ ಅಥವಾ ಗೌರವಿಸುವುದಿಲ್ಲ. ಆದ್ದರಿಂದ ಈ ದಿಕ್ಕುಗಳಲ್ಲಿ ತೊಳೆಯುವ ಯಂತ್ರವನ್ನು ಇಡುವುದು ಸೂಕ್ತವಲ್ಲ. ತೊಳೆಯುವ ಯಂತ್ರವನ್ನು ಯಾವ ದಿಕ್ಕಿನಲ್ಲಿ ಇಡಬಹುದು. ಆಗ್ನೇಯ. ವಾಸ್ತು ಪ್ರಕಾರ ವಾಷಿಂಗ್ ಮೆಷಿನನ್ನು ಆಗ್ನೇಯ ದಿಕ್ಕಿನಲ್ಲಿ ಇಡುವುದು ಉತ್ತಮ ಎಂದು ಪರಿಗಣಿಸಲಾಗಿದೆ. ಈ ದಿಕ್ಕಿಗೆ ವಾಷಿಂಗ್ ಮೆಷಿನ್ ಇಡುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಮತ್ತಷ್ಟು ಹೆಚ್ಚುತ್ತದೆ. ಪರಿಣಾಮವಾಗಿ ಮನೆಯವರ ಆತ್ಮಸ್ಥೈರ್ಯ ಹೆಚ್ಚುತ್ತದೆ ಮತ್ತು ಜೀವನದ ಪ್ರತಿಯೊಂದು ವಿಷಯದಲ್ಲೂ ಯಶಸ್ಸು ಸಿಗುತ್ತದೆ. ವಾಯುವ್ಯ ದಿಕ್ಕು. ವಾಷಿಂಗ್ ಮೆಷಿನನ್ನು ಇರಿಸಲು ವಾಯುವ್ಯ ದಿಕ್ಕು ಕೂಡ ಉತ್ತಮವಾಗಿದೆ. ವಾಷಿಂಗ್ ಮೆಷಿನನ್ನು ಈ ದಿಕ್ಕಿನಲ್ಲಿ ಇರಿಸಿದಾಗ ಮನೆಯಲ್ಲಿರುವ ಜನರ ನಡುವಿನ ಸಂಬಂಧ ಉತ್ತಮವಾಗಿರುತ್ತದೆ ಮತ್ತು ಗೌರವವು ಹೆಚ್ಚಾಗುತ್ತದೆ. ಮನೆಯವರಿಗೆ ಸಹಾಯವು ಎಲ್ಲ ರೀತಿಯಿಂದಲೂ ಲಭ್ಯವಾಗುತ್ತದೆ. ಆದ್ದರಿಂದ ವಾಷಿಂಗ್ ಮೆಷಿನನ್ನು ಈ ದಿಕ್ಕಿನಲ್ಲಿ ಇಡೋದು ಸೂಕ್ತ. ಪಶ್ಚಿಮ ದಿಕ್ಕು. ಬಹುಶಃ ಆಗ್ನೇಯ ಮತ್ತು ವಾಯುವ್ಯ ದಿಕ್ಕಿನಲ್ಲಿ ತೊಳೆಯುವ ಯಂತ್ರವನ್ನು ಇರಿಸಲು ಸಾಧ್ಯವಾಗದಿದ್ದರೆ ನಂತರ ತೊಳೆಯುವ ಯಂತ್ರವನ್ನು ಪಶ್ಚಿಮ ದಿಕ್ಕಿನಲ್ಲಿ ಇರಿಸಬಹುದು.
ತೊಳೆಯುವ ಯಂತ್ರವನ್ನು ಇರಿಸಲು ಈ ದಿಕ್ಕು ಸಹ ಅತ್ಯುತ್ತಮ ದಿಕ್ಕು ಆಗಿದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಸೋ ಮಚ್.